सरकारी वर्ग प्रौढ़शाल मुख्य गुरु राजगुड्डे सरकारी हिरीय प्राथमिक शाला मुख्योपाध्याय अध्यापक वृंद नमेल गल विजृंभ आचरता ना बदकते सदर्भत वर्ष अमृत महोत्सव आचरण सदर्भली हरकल ग्राम पंचायत वतिया विनूतन कार्यक्रम हमको इलास्ट जास्त मत याकू मेरवण जाता होते नम अध्यक्ष श्वेत भद्रदीप फरीवर तिरंग यात्रा विशेषवा नोड़बू डाक्टर अम्मेबल बालपुर कितूर रानी चेन्नम उल श्रीनिवास मंदिर कानी सदाशिव रावर स्वातंत्री होराट गण्य नेप कार्यक्रम कार्यक्रम आता है नम पंचायत अध्यक्ष श्वेत भद्रदीन बदूदीन कार्यक्रम तिरंग यात्रा मुखेन उद्घाटने धारण को इप्त अमृत महोत्सव प्रयुक्त हरेकल ग्राम नवेलू श्रीरामकृष्ण प्रौढ़शाले अनुदानित पावर हरेकल हिरीय प्राथमिक शाले राजगुड्डे प्राथमिक शाले अदे रीति न्यू फोर्ट प्रौढ़शाले प्राथमिक शाल विद्यार्थी विद्यार्थिनी शिक्षक एलू सेरिक नावत अमृत महोत्सव प्रयुक्त हरेकल ग्राम पंचायत इधर नेतृत्व में इवतु ना तिरंग यात्रा हरेकल पंचायत कड़वी बलिए ना हमको इतने नमें संपूर्ण सहकार नम शाल अध्यापक वृंदद नम हरेकल ग्राम पंचायत सर्व सदस्य अभिवृद्धि अधिकारी नम हिंद नम मार्गदर्शक मुस्तफरवर ग्रामस्थर ग्रामस्थर वंद कार्यक्रम के चालने की नान घोषणा
Halo, halo, cek, cek, cek. Pak, ini lain orang sampai itu mana? Tinggal arm. Kalau nak keluar tadi, brown dah agak lebih ekor. Ah, kesar agak lebih pedih, kesar agak lebih pedih, jaga tu. Brown dah correct berbe ekor, arta, itu mana dia rela? केसर बिट्टन निंत्रा है तो केसर बिट्टन नहीं ले तो पहिंदे बरले Nutanalagi, ikagile samstha pelukatta ular itu nama kita. Nami indle kalau nutanjero lagi, British orang hokal arsoli ikolar lagi, nami ke sahden tu raya kelu pertama swatan sangrama sangrama agi lawatu. Kebal pertama swatan tu sangrama tak itu. Adre sahden umpero melon kelu ni, adre jawa adre swatan tu nami isi kumpu. Itu kagi Bharat amari kalu tumbu mandiratam. Gandhi jadi hidu, Bhagat Singh jadi hidu, Sahar Karim jadi hidu. Kalender kudu kalu apara agi lo. Kitorani chenna magir bodo, adu matra lade. Nama ulalaga biar ani apa tak agir bodi. Lagi halau mandi pranawan kutukar. Buat apa tindih nitre ayat ini lade Britisher na hokal arsoli. Modalnya dahagi porcik serbentuk orang tamari. Tadaran tu Britisher na arsoli nama Bharat Deshola deshto mandi sahuraar mandi upre upre lala. Awara awalnya ni pis tawan tu tu nama dharma. Anilali waktu amrutamau sega hari karu tiran dantil. Mane mane ini pura waktu rasul zaman na hara tamari antado. Sarkari samsegal ni kacau ni kau ni pura, mudah tu nama kita lah, itu rasul tu zaman ah aralisi, mati hari ni tu tarik ni ke sanjung Elizabeth tu untuk hari kemau nama Martha itu, itu bahala hidupan bani inda, itu tiranga yatra ni mungkin kita
बेरे बेरे स्वातंत्र हलवर मंदिर बेरे बेरे रीतल मुस्करव सत्याग्रह होराटी इवत नमेंगे स्वातंत्र ना पड़ेक स्वातंत्र ना होराटी पड़ेक नमेंगे नम जन्म सिद्ध हक नम स्वातंत्र नमेंगे बेकुंत आदू ब्रिटिशर पोर्चुगर होरदेश नम भारत नावे सेरको स्वातंत्र पड़े इवत अमृत महोत्सव इपत् दिवस दिन बहुत संभ्रम आचरण मुंदी तिरंग यात्रा अरेकल ग्राम पंचायत उद्घाटन नम अरेकल ग्राम पंचायत अध्यक्षर मान्य भद्रदीन फरीदनवर नेतृत्व में अली बिगड़ चालने ना कड़ी बल नावे सीरते हैं कार्यक्रम उपस्थित अरेकल ग्राम पंचायत अध्यक्ष पंचायत उप देश पंचायत अभिवृद्धि अधिकारी पंचायत उपाध्यक्ष सदस्य कार्यदर्शी पंचायत अधिकारी न्यू पड़प सरकारी प्रौढ़शाले आगेबूबा राजगुड्डे दक्षिण जिला पंचायत हिरी प्राथमिक शाले आगेबूबा नम हरक रामकृष्ण प्रौढ़शाले प्राथमिक शाले गुणजपट हिरी प्राथमिक शाले एल मुख्य गुरु अध्यापक सेरको मकल इतने सदेश निम्स नम मजी तालूक पंचायत सदस्य अदमात्रा यह हरेकल ग्राम वाले रीतलीवत आरोग्य केंद्र आगेबू हरेकल पंचायत आगेबू बेरे बेरे रीतल अभिवृद्धि तान आगती अभिवृद्धि तान आगती हरेकल पे सेवे सल्ता बंद महम्मद मुस्तफावर एरु निम्स एलू सदेश विनती सरकारी शाले अनुदानित शाले अदे रीति आ शाल अध्यापक व्यार्थी ಮತ್ತು ವಿವಿಧ ಇಲಾಖೆಗಳನ್ನು ಸೇರಿಸಿ ಹರೇಕಳ ಗ್ರಾಮ ಪಂಚಾಯತ್ ವತಿಯಿಂದ ಈ ದಿನ ಈ ತಿರಂಗ ಯಾತ್ರೆಯ ನೇತೃತ್ವವನ್ನು ವಹಿಸಿದಂತ ಹರೇಕಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತ ಭದ್ರುದ್ದೀನ್ ಅವರೇ ಅದೇ ರೀತಿ ಎಲ್ಲ ಗ್ರಾಮ ಪಂಚಾಯತ್ನ ಸದಸ್ಯರೇ ಶಿಕ್ಷಕ ವೃಂದದವರೇ ಪಿಡಿ ಅವರೇ ಇಲಾಖೆ ಅಧಿಕಾರಿಗಳೇ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಈ ಸಂದರ್ಭದಲ್ಲಿ ಹೆಚ್ಚೇನೂ ಮಾತಾಡಲಿಕ್ಕಿಲ್ಲ ಭಾರತ ದೇಶ ಸ್ವತಂತ್ರಗೊಂಡು 75 ವರ್ಷಗಳನ್ನು ಪೂರ್ತಿಗೊಳಿಸುವಂತ ಈ ಸಂದರ್ಭದಲ್ಲಿ ದೇಶಾದ್ಯಂತ ನಾವು ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ 13 14 15ನೇ ತಾರೀಕಿನಂದು ದೇಶದ ವಿವಿಧ ಮನೆಗಳಲ್ಲಿ ತಿರಂಗವನ್ನು ಆರಿಸಿಕೊಂಡು ಈ ದಿನ ಬಹಳ ಸಂತೋಷದಿಂದ ನಾವು ಅರೇಕಲ ಗ್ರಾಮದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಇದು ದೇಶದ ಮೇಲೆ ಇತ್ತಂತ ಪ್ರೀತಿ ಮತ್ತು ಅಭಿಮಾನದ ಸಂಕೇತವನ್ನು ತೋರಿಸ್ತಾ ಇದೆ ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಬೇಕಾದಂತ ವಿಚಾರ ನಾವು ದೇಶದ ತಿರಂಗ ದೇಶದ ಧ್ವಜವನ್ನು ಗೌರವಿಸಿ ಆ ಧ್ವಜವನ್ನು ಹಾರಿಸುವುದರ ಮೂಲಕ ನಾವು ಇವತ್ತು ದೇಶದ 75ನೇ ಅಮೃತ ಮಹೋತ್ಸವ ನಾವು ಇವತ್ತು ಆಚರಿಸುತ್ತಿದ್ದೇವೆ ದೇಶದ ಧ್ವಜದ ಬಣ್ಣವಾದಂತ ಕೇಸರಿ ಬಿಳಿ ಹಸಿರು ಈ ಕೇಸರಿ ತ್ಯಾಗದ ಸಂದೇಶ ಬಿಳಿ ಶಾಂತಿಯ ಸಂದೇಶ ಹಸಿರು ಸಮೃದ್ಧಿಯ ಸಂದೇಶ ಅದೇ ರೀತಿ ಅದರ ಮಧ್ಯದಲ್ಲಿ ಇರುವಂತ 24 ಗೆರೆಗಳು ಅಂತ ಅಶೋಕ ಚಕ್ರ ಒಂದು ಧರ್ಮದ ಸಂಕೇತ ಅಂತ ಸಂಕೇತ ಇವತ್ತು ನಾವು ಈ ಮೂರು ಕಲರಿನ ಏನು ಸಂಕೇತಗಳಿದೆ ಇದನ್ನು ಗೌರವಿಸಿ ಈ ದೇಶದ ಈ ರಾಜ್ಯದ ಈ ಜಿಲ್ಲೆಯ ಈ ಗ್ರಾಮದ ಅಭಿವೃದ್ಧಿಯಲ್ಲಿ ನಾವೆಲ್ಲರೂ ತೊಡಗಿಸಿಕೊಂಡು ದೇಶಪ್ರೇಮವನ್ನು ಕೂಡ ನಾವು ಪ್ರತಿಯೊಬ್ಬರ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಜೊತೆಗೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಸಿಗಬೇಕಂದ್ರೆ ಬಹಳಷ್ಟು ವ್ಯಕ್ತಿಗಳು ಆಸ್ತಿ ಪ್ರಾಣ ತ್ಯಾಗ ಎಲ್ಲಾ ತ್ಯಾಗಗಳ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಒದಗಿದೆ ಇವತ್ತು ನಾವೆಲ್ಲರೂ ಕೂಡ ಆ ಸ್ವಾತಂತ್ರ್ಯಕ್ಕಾಗಿ ಯಾರೆಲ್ಲರೂ ಹೋರಾಟವನ್ನು ಮಾಡಿದ್ದಾರೆ ಅವರೆಲ್ಲರನ್ನು ಕೂಡ ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂಬ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಗೌರವಿಸಬೇಕಾಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೊಂಡು ನನಗೆ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟ ಹರೇಕಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಗೆ ಸದಸ್ಯರಿಗೆ ಅಧಿಕಾರಿ ಮಿತ್ರರಿಗೆ ಮತ್ತು
ವಿವಿಧ ಇಲ್ಲಿ ಸೇರಿದಂತ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಎಲ್ಲ ಅಧ್ಯಾಪಕ ವೃಂದದವರಿಗೆ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೂಡ ನಾನು ಧನ್ಯವಾದ ಅರ್ಪಿಸುವ ಮಾತಿಗೆ ವಿರಾಮ ಹಾಕ್ತೇನೆ ಜೈ ಭಾರತ್ ಜೈ ಕರ್ನಾಟಕ ಕಾರ್ಯಕರ್ತರಲ್ಲಿ ನಮ್ಮ ಅರಕಲ ಪಂಚಾಯತ್ ಇಲ್ಲಿ ಅಧ್ಯಕ್ಷರು ಸದಸ್ಯರು ಸಿಬ್ಬಂದಿ ವರ್ಗದವರು ಹಾಗೂ ಮುಸ್ತಫಾ ಸರ್ ಅವರು ಅವರು ನಮ್ಮಲ್ಲಿ ಸಣ್ಣ ಸಭೆಯನ್ನು ನಡೆಸಿ ನಾವು ಇಲ್ಲಿ ಮಾಡು ಅಂತ ಹೇಳಿದಾಗ ನಮ್ಮ ಶಿಕ್ಷಕ ವೃಂದದವರು ಎಲ್ಲರೂ ಕೈಗೂಡಿಸಿ ನಾವು ನಡೆಸ್ತಾ ಇದ್ದೇವೆ ಇದು ನಮಗೆ ಸಂತೋಷದ ದಿನ ಯಾಕಂದ್ರೆ 75ನೇ ವರ್ಷ ನಮಗೆ ಮತ್ತೆ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ ಈ ಶುಭ ಸಂದರ್ಭದಲ್ಲಿ ನನ್ನದೊಂದು ಸಲಹೆ ಏನಂದ್ರೆ ಇವತ್ತು ಬೆಳಗ್ಗೆ ನಾನು ಮೀಕೊಂಡು ಶಾಲೆಯಲ್ಲಿ ಭಾಷಣ ಮಾಡಿದ್ದೇನೆ ಎರಡು ವಿಷಯ ಹೇಳಿದ್ದೇನೆ ನಮ್ಮ 10ನೇ ತರಗತಿಗೆ ಅಸಫಲತೆ ಬಂದೇ ಇದೆ ಏನಂದ್ರೆ ಇರುವೆ ಸಕ್ಕರೆ ತೆಗೆದುಕೊಂಡು ಹೋಗಿ ಮೇಲೆ ಹೋಗಿ ಪುನಃ ಬಿಡ್ತದೆ ಪುನಃ ಪ್ರಯತ್ನ ಮಾಡ್ತದೆ ಕೊನೆಗೆ ತನ್ನ ಗುರಿಯನ್ನು ಮುಟ್ತದೆ ಹಾಗೆ ಎರಡನೇದಾಗಿ ನಮ್ಮ ಪಕ್ಷಿಗಳ ಗುರು ಅಂತ ನಡೆದ ಕಾಗೆ ಅದು ತನ್ನ ಬಳಗದವರಿಗೆ ಕರೆದು ಊಟವನ್ನು ಕೊಡ್ತಾ ಇದೆ ತಾನು ತಿನ್ನುವುದಿಲ್ಲ ಸ್ವಾರ್ಥ ಇಲ್ಲ ತನ್ನ ಬಳಗದವರಿಗೆ ಕರೆದು ಊಟವನ್ನು ಕೊಡ್ತದೆ ಹಾಗೆ ಮೂರನೇ ಅಂಶ ಏನಂದ್ರೆ ಒಳ್ಳೆತನ ಈ ಒಳ್ಳೆತನ ಎನ್ನುವುದು ನಮ್ಮನ್ನು ಯಾವತ್ತೂ ಒಳ್ಳೆಯದು ಮಾಡೋದಕ್ಕೆ ಯಾಕೆ ನಿದರ್ಶನವೇ ನಮ್ಮ ಅರೆಕಳ ಗ್ರಾಮ ಪಂಚಾಯತ್ ಅಂತ ಹೇಳಬೇಕು ಯಾಕೆ ಅವರಲ್ಲಿ ಒಂದು ಮಿತ್ರತ್ವ ಉಂಟು ಒಂದು ಸಹಬಾಳತ್ವ ಉಂಟು ಚಪ್ಪಾಳೆ ತಟ್ಟಬೇಕು ಅವರಿಗೋಸ್ಕರ ಈ ಸಂದರ್ಭದಲ್ಲಿ ಈ ಸನ್ನಿವೇಶ ಒದಗಿಸಿಕೊಡ್ಬೇಕು ಕಾರಣಕರ್ತರವರು ಅಂತ ಹೇಳಬೇಕು ನಮ್ಮ ಮಕ್ಕಳಲ್ಲಿ ಹೇಳೋದೇನೆಂದ್ರೆ ನಾವು ದೇಶಕ್ಕಾಗಿ ದುಡಿದು ಉತ್ತಮ ಪ್ರಜೆಯಾಗಿ ನಮ್ಮ ದೇಶವನ್ನು ಉಳಿಸಬೇಕು ಅಂತ ಹೇಳ್ತಾ ನಾ ಚಿಕ್ಕ ಭಾಷಣ ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಬೋಲೋ ಭಾರತ್ ಮಾತಾಕಿ ವಾಚ್ಯ ಮುಖಾಂತರ ಘಂಟಾಘೋಷವಾಗಿ ಘೋಷಣ ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ ಏನೇ ಬರಲಿ ಏನೇ ಬರಲಿ ಜಾಗೃತಿ ಮೂಡಿಸಬೇಕಿತ್ತು ಯಾರಿಗೆ ಗೊತ್ತಾಗಬೇಕಿತ್ತು ಈ ಕಾರ್ಯಕ್ರಮದ ಬಗ್ಗೆ ಅದನ್ನು ನಮ್ಮ ಗ್ರಾಮ ಪಂಚಾಯತ್ ಮಾಡಿಕೊಟ್ಟಿದ್ದಾರೆ ನಿಮಗೆ ತುಂಬಾ ಹೃದಯದ ಧನ್ಯವಾದಗಳು ಎಲ್ಲಿ ನಾವು ಜಾಗೃತಿಯನ್ನು ಮೂಡಿಸಬೇಕು ಮಕ್ಕಳಲ್ಲಿ ಈಗ ಜಾಗೃತಿಯನ್ನು ಮೂಡಿಸಬೇಕು ಮುಖ್ಯವಾಗಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಇದನ್ನು ತಾವು ಮಾಡಿದಿರಿ ನಿಮ್ಮೆಲ್ಲರಿಗೆ ನಮ್ಮ ಎಲ್ಲ ಮಕ್ಕಳ ಪರವಾಗಿ ಶಿಕ್ಷಕರ ಪರವಾಗಿ ಮುಖ್ಯ ಶಿಕ್ಷಕರ ಪರವಾಗಿ ಹಾಗೂ ಊರಿನ ನಾಗರಿಕರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಧನ್ಯವಾದಗಳು ಮತ್ತೊಂದು ಬಹಳ ನಮ್ಮ ರಾಜಗುಡ್ಡೆ ಶಾಲೆಯ ಶೋಭಾ ಮೇಡಮ್ ಹಲವಾರು ವರ್ಷಗಳ ಕಾಲ ನಮ್ಮ ರಾಜಗುಡ್ಡೆ ಶಾಲೆಯಲ್ಲಿ ಕೂಡ ಶಿಕ್ಷಕಿಯಾಗಿ ದುಡಿದು ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ 24 ವರ್ಷ ಟೋಟಲ್ ಒಂದೇ ಶಾಲೆಯಲ್ಲಿ 24 ವರ್ಷ ದುಡ್ಡಿದ್ದಾರೆ ಬಹಳ ಶಕ್ತಿಬದ್ಧವಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಬಹಳ ಒಳ್ಳೆಯ ಜ್ಞಾನಾರ್ಜನೆ ನೀಡುವುದರೊಂದಿಗೆ ದುಡ್ಡಿದ್ದಾರೆ ಶ್ರೀಮತಿ ಶೋಭಾ ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮ ಸೇವೆಗೆ ಧನ್ಯವಾದಗಳು ಮೇಡಮ್ ನಿಮ್ಮ ನಿವೃತ್ತಿ ಜೀವನ ಉಜ್ಜೀವನ ಆಗಲಿ ಅಂತ ಹೇಳಿ ನಮ್ಮ ಸ್ವಾತಂತ್ರ್ಯ ಸಂಸದ 75ನೇ ಅಮೃತ ಮಹೋತ್ಸವದ ಈ ಒಂದು ಜಾತ್ರೆಯಲ್ಲಿ ನಾವೆಲ್ಲ ಸೇರಿ ಸಂತೋಷ ಪಡ್ತೇವೆ ಇದನ್ನು ನಾವು ನಮ್ಮ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಮೊದಲು ಮಕ್ಕಳನ್ನು ಒಪ್ಪುಗೂಡಿಸಿ ನಾವು ಕಳೆದ ಬಳಿಯಿಂದ ನಮ್ಮ ಶಾಲೆಗೆ ನಾವು ಮೆರವಣಿಗೆ ಮೂಲಕ ಹೋಗ್ತಿದ್ವಿ ಅದು ನೆನಪ ಬರ್ತಾ ಉಂಟು ಯಾಕಂದರೆ ಈ ಒಂದು ಮೆರವಣಿಗೆ ಒಂದು ಜಾತ್ರೆಯಲ್ಲಿ ನಡೆಸಿಕೊಟ್ಟಂಥ ನಮ್ಮ ಅರೇಕಳ ಗ್ರಾಮ ಪಂಚಾಯತಿನ ಎಲ್ಲ ಅಧ್ಯಕ್ಷರಿಗೆ ಸರ್ವ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ ನಾನು ನಮ್ಮ ಶಾಲಾ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಮಕ್ಕಳೇ ಪ್ರಿಯ ಮಕ್ಕಳೇ ಈ ಒಂದು ಅಮೃತ ಮಹೋತ್ಸವದಲ್ಲಿ ನಾವು ಪೆಟ್ಟ ಹೆಜ್ಜೆಯನ್ನುಟ್ಟ ನಮ್ಮ ದೇಶವನ್ನು ಉತ್ತಮ ರೀತಿಯಲ್ಲಿ ಬೆಳೆಸುವ ಜಾಗೃತರಾಗೋಣ ಎಂಬುದಾಗಿ ಹೇಳುತ್ತಾ ನನ್ನೆರಡ ಮಾತನ್ನು ಮುಗಿಸ್ತೇನೆ ಎಲ್ಲ ಶಾಲೆಗಳ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ನಾವು ಇವತ್ತು 75ನೇ ಅಮೃತ ಮಹೋತ್ಸವದ ಪ್ರಯುಕ್ತ ನಾವಿವೊಂದು ಈ ಒಂದು ತಿರಂಗ ಯಾತ್ರೆಯನ್ನು ಕೈಗೊಂಡು ಈ ನಾವು ಕಡವಿನ ಬಳಿ ಪ್ರದೇಶಕ್ಕೆ ನಾವು ಬಂದಿದ್ದೇವೆ ಈ ಒಂದು ಎಲ್ಲರೂ ಭಾಷಣ ಮಾಡಿದಾಗ ಹೇಳಿದರು ಹರೇಕಳ ಗ್ರಾಮ ಪಂಚಾಯತ್ ಇದಕ್ಕೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಅದು ಶಾಲೆಯ ಮುಖ್ಯ ಶಿಕ್ಷಕರಿರಲಿ ಶಿಕ್ಷಕರಿರಲಿ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯಾಗಲಿ ಅದೇ ರೀತಿ ನಮ್ಮ ಪಂಚಾಯತ್ನ ಸದಸ್ಯರು ಎಲ್ಲರೂ ನಾವು ನಿನ್ನೆ 11 ಗಂಟೆಗೆ ಒಂದು ಸಣ್ಣ ಮಟ್ಟದ ಒಂದು ಸಭೆ ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಂತ ನಾವು ಹೇಳಿದಕ್ಕೆ ಸೂಕ್ತವಾದ ಸಿದ್ಧತೆಯೊಂದಿಗೆ ತಾವುಗಳು ಕ್ಲಪ್ತ ಸಮಯಕ್ಕೆ ಹಾಜರಾಗಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನನ್ನ ಗ್ರಾಮ ಪಂಚಾಯತ್ನ ಪರವಾಗಿ ನಾನು ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿಯೂ ಸಹ ನಾವು
ವಿವಿಧ ಆಲೋಚನೆಗಳನ್ನು ಇಟ್ಟುಕೊಂಡು ನಮ್ಮ ಈ ಗ್ರಾಮದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಬೇಕು ಅಂತ ಇದ್ದೇವೆ ಇದರ ಎಲ್ಲರಿಗೂ ತಮ್ಮ ಎಲ್ಲ ಸಂಪೂರ್ಣ ಸಹಕಾರ ನಮ್ಮ ಗ್ರಾಮಸ್ಥರದ್ದು ಬೇಕು ಅದೇ ರೀತಿಯಲ್ಲಿ ನಾವು ಇವತ್ತು ಸೇರಿದಂತ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳೋದು ಮುಂದಿನ ಶತಮಾನೋತ್ಸವದ ಈ ಒಂದು ಸ್ವಾತಂತ್ರ್ಯ ಆಚರಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುವಂತ ವ್ಯಕ್ತಿಗಳು ತಾವುಗಳಾಗಿರ್ತೀರಿ ಅದಕ್ಕೆ ನಮ್ಮ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಹಲವಾರು ತ್ಯಾಗ ಬಲಿದಾನ ಮುಖಾಂತರವಾದಂತ ಒಂದು ನಮ್ಮ ಎಷ್ಟೋ ಚಳವಳಿ ಆಗಿರಲಿ ಹಲವಾರು ಇದರಿಂದಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆ ನಾವು ಇದನ್ನೆಲ್ಲವನ್ನು ಮಾದರಿಯಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಭಾರತ ದೇಶದ ಒಂದು ಸತ್ಪ್ರಜೆಯಾಗಿ ಬಾಳಬೇಕು ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ತನ್ನ ಎರಡು ಮಾತನ್ನು ಕೊಳಗಿಸುತ್ತೇನೆ ಅವರ ಬಹಳ ಅಚ್ಚುಕಟ್ಟುತನ ಈ ಕಾರ್ಯಕ್ರಮವನ್ನ ಅಮೃತ ಮಹೋತ್ಸವನ ಒಂದು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಬೇಕು ಶಿಸ್ತುಬದ್ಧವಾಗಿ ಅವರು ಯಾವಾಗಲೂ ಶಿಸ್ತಿಗೆ ಕ್ರಿಯಾಶೀಲತೆಗೆ ಬರಕೊಡುವರು ಆ ರೀತಿಯಲ್ಲಿ ಮಾಡಬೇಕು ಎನ್ನುವ ದೃಷ್ಟಿಕೋನದಿಂದ ಇಟ್ಟುಕೊಂಡು ತುಂಬಾ ದಿನಗಳ ಪ್ರಯತ್ನದೊಂದಿಗೆ ಈ ಕಾರ್ಯಕ್ರಮವನ್ನು ಬಹಳ ಒಳ್ಳೆ ರೀತಿಯಲ್ಲಿ ಹಮ್ಮಿಕೊಂಡಿದ್ದಾರೆ ಒಂದು ಕಡೆ ಧ್ವನಿವರ್ಧಕ ವ್ಯವಸ್ಥೆಗಳಾಗಿರ್ಬೋದು ಕಟೌಟ್ಗಳಾಗಿರ್ಬೋದು ಕೆಲವು ಸ್ಲೋಗನ್ಗಳಾಗಿರ್ಬೋದು ವಿದ್ಯಾರ್ಥಿಗಳು ಬಂದಂಥದ್ದು ಬಹಳ ಶಿಸ್ತುಬದ್ಧವಾಗಿ ಆಗಿದೆ ಇದಕ್ಕೆ ಮುಖ್ಯವಾಗಿ ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷರಿಗಾಗಿರ್ಬೋದು ಅಲ್ಲಿ ಎಲ್ಲ ಅಧಿಕಾರಿಗಳಿಗಾಗಿರ್ಬೋದು ವಿಶೇಷವಾಗಿ ನಮ್ಮ ಫರೀದ್ ನಗರ ಬದ್ರುದ್ದೀನ್ ಅವರಿಗೆ ನೀವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಲ್ಲಿನ ಎಲ್ಲ ಸದಸ್ಯರುಗಳು ಎಲ್ಲ ಕ್ರಿಯಾಶೀಲ ಸದಸ್ಯರುಗಳಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತೇವೆ ಈಗ ಒಂದು ಸಣ್ಣ ಹಾಡು ನಿಮಗೆಲ್ಲರಿಗೂ ಬೇಕಲ್ಲ ಅದು ಹೌದು ಈಗ ನಮ್ಮ ಒಳ್ಳೆಯ ಹಾಡುಗಾರರು ರವಿಶಂಕರ್ ಸರ್ ಅವರು ಒಂದು ಎಲ್ಲ ಭೇದವ ಮರೆತು ಅದರ ಬಗ್ಗೆ ಹಾಡಿದ್ರು ಸಾರುವೈಂದು ಎಲ್ಲರೂ ಒಂದು ಇದುವೇ ನವಗಾನ ಇದುವೇ ನವಗಾನ ಎಲ್ಲ ಭೇದ ಮರೆತು ಬಂದಿರಿ ನಾವು ಸಮಾನ ಸಾರುವೈಂದು ಎಲ್ಲರೂ ಒಂದು ಇದುವೇ ನವಗಾನ ಇದುವೇ ನವಗಾನ ದುಡಿದರು ಕಾಣುತ್ತ ಹಿರಿಯರು ಅಂದು ಐಕ್ಯದ ಸುಂದರ ಕನಸು ಪಣ ತೊಡಿರಿಂದು ಮಾಡುವರೆಂದು ಎಲ್ಲವನೂ ನನಸು ಜಾತಿ ಮತಗಳ ತನಿಪ ಬಡವರ ಭೇದವ ತರಬೇಡಿ ಜಾತಿ ಮತಗಳ ತನಿಪ ಬಡವರ ಭೇದವ ತರಬೇಡಿ ಬಿದ್ದವರನ್ನು ಮೇಲೆತ್ತುವ ಬನ್ನಿ ಎಲ್ಲರೂ ಕೈ ನೀಡಿ ಎಲ್ಲರೂ ಕೈ ನೀಡಿ ಎಲ್ಲ ಭೇದ ಮರೆತು ಬಂದಿರಿ ನಾವು ಸಮಾನ ಸಾರುವ ಇಂದು ಎಲ್ಲರೂ ಒಂದು ಇದುವೇ ನವಗಾನ ಇದುವೇ ನವಗಾನ ಗಂಗೆ ತುಂಗೆ ಕಾವೇರಿಯ ಜಲ ನಮಗಾಗಿ ಇಂದು ಮನ ಮಾಡಿಂದು ದುರಿಯಲು ಬಂದು ಆಲಸ ಬಿಡು ತಿಂದು ಪುಣ್ಯದ ಮಣ್ಣಿದು ಬೆಳೆಸದು ಬಾ ಬಂಗಾರದ ಬೆಳೆಯನ್ನು ಬೆವರಿನವರು ಅರಿಯದಿ ಇಂದು ಕೊಚ್ಚುತ ಕೊಳೆಯನ್ನು ಕೊಚ್ಚುತ ಕೊಳೆಯನ್ನು ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ ಸಾರುವ ಇಂದು ಎಲ್ಲರೂ ಒಂದು ಇದುವೇ ನವಗಾನ ಇದುವೇ ನವಗಾನ ನಮ್ಮೊಳಗಿನ ವೈಷಮ್ಯಗಳೆಲ್ಲವೂ ಕೊನೆಯಾಗಲಿ ಇಂದು ಸ್ನೇಹದ ಪ್ರೇಮದ ಪಾತ್ರತ್ವದ ಬೆಲೆ ಹರಿಯಲಿ ಎಂದೆಂದು ನಮ್ಮೊಳಗಿನ ವೈಷಮ್ಯಗಳೆಲ್ಲವೂ ಕೊನೆಯಾಗಲಿ ಇಂದು ಸ್ನೇಹದ ಪ್ರೇಮದ ಪಾತ್ರತ್ವದ ಬೆಲೆ ಹರಿಯಲಿ ಎಂದೆಂದು ಕುಡಿಯುವುದೊಂದೇ ಜಲ ಉಸಿರಾಡುವುದೊಂದೇ ವಾಣಿ ಹರಿಯುವುದೊಂದೇ ರಕ್ತವು ಭೇದವು ಏಕಾದಿ ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾದಿ ಭೇದವು ಏಕಾದಿ ಎಲ್ಲ ಭೇದ ಮರೆತು ಬಂದಿರಿ ನಾವು ಸಮಾನ ಸಾರುವ ಇಂದು ಎಲ್ಲರ ಒಂದು ಇದುವೇ ನವಗಾನ ಇದುವೇ ನವಗಾನ ಇದುವೇ ನವಗಾನ ಇದುವೇ ನವಗಾನ ಇದುವೇ ನವಗಾನ ಇದುವೇ ನವಗಾನ ಸಾಕು
विश्व विनूतन विद्याचेतन सर्वहृदय संस्कारी जय भारती त्याग भोग समयोग दृष्टि बेलवल मणि धरिसु सृष्टि त्याग भोग समयोग दृष्टि बेलवल मणि धरिसु विश्व विनूतन विद्या चेतन सर्वहृदय संस्कारी जय भारती अरे गुरु नुडि ज्योतिर्लिंग दयवे धर्मद मूल तरंग अरे गुरु नुडि ज्योतिर्लिंग दयवे धर्मद मूल तरंग विश्व भारती विश्व भारती कन्नड दारती मोळगळि मंगळ जय भेरे मोळगळि मंगळ जय भेरे विश्व विनूतन विद्या चेतन सर्वहृदय संस्कारी जय भारती करुणाड सरस्वती गुडि गोपुर सुर शिल्प कलाकृति कृष्ण तुंगे कावेरी पवित्रित क्षेत्र मनोहारी विश्व विनूतन विद्या चेतन सर्वहृदय संस्कारी जय भारती जय भारती जय भारती देश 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 नन्नदु सिंधु कणिवे कैलास सद्गिरियु नन्नदु सिंधु कणिवे कैलास सद्गिरियु नन्नदु देश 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 नन्नदु हरिहरियुव नीलकन मेलगुव बानंगल सिरागिय वन्नकन हाराडु वाक्किगन होले होलेयुव चुक्किगन एल्ल नन्नदु होले होलेयुव चुक्किगन एल्ल नन्नदु एल्ल ದೇಶ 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 ನನ್ನದು ನಗೆ ಚೆಲ್ಲುವ ಮಲ್ಲಿಗೆಯ ಹೂದಲವು ನನ್ನದು ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಯ ತಾನವಲೆ ಬೆಳೆದು ನಿಂತವನ ಸರಿಯು ಕಂಗುಳಿ ಪ್ರಾವೃಂದಾವನ ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ವ್ಯಾಸ ವಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮ ಕೃಷ್ಣ ಪರಮಹಂಸ ಮಧು ಕೇಶವ ನೀಲಕಂಠ ತಾಯ ಮಡಿಲ ಮಗುಲು ನಗೆ ಕೋಟಿ ತುಟಿಯ ಮಂದಾಸ ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ಸಿಂಧು ಕಣಿವೆ ಕೈಲಾಸ ಸದ್ಗಿರಿಯು ನನ್ನದು ದೇಶ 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 ನನ್ನದು ದೇಶ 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 ನನ್ನದು ಹೋರಾಟದ ಕಿಚ್ಚಿನ ಕತೆ ಒಡೆದು ಆಳುವ ದಾರುಣವೆತೆ ಹೋರಾಟದ ಕಿಚ್ಚಿನ ಕತೆ ಧರ್ಮ ಪಂಗಡದ ಬೇಲಿಯ ಮುರಿದು ಮೇಲು ಕೀಳೆಂಬ ಭೇದವ ತೊರೆದು ಆಂಗ್ಲ ಕೂಟವನ್ನು ಓಡಿಸಿದವರು ಭಾರತೀಯರು ನಾವು ಭಾರತೀಯರು ಭಾರತೀಯರು ನಾವು ಭಾರತೀಯರು ಒಡೆದು ಆಳುವ ದಾರುಣವೆತೆ ಹೋರಾಟದ ಕಿಚ್ಚಿನ ಕತೆ ಒಡೆದು ಆಳುವ ದಾರುಣವೆತೆ ಹೋರಾಟದ ಕಿಚ್ಚಿನ ಕತೆ ಧರ್ಮ ಪಂಗಡದ ಬೀಳಿಯ ಮುರಿದು ಮೇಲು ಕೀಳೆಂಬ ಭೇದವ ತೊರೆದು ಆಂಗ್ಲ ಕೋಟವನ್ನು ಓಡಿಸಿ
ಜನಿಸಿದವರು ಭಾರತೀಯರು ನಾವು ಭಾರತೀಯರು ಭಾರತೀಯರು ನಾವು ಭಾರತೀಯರು ಹೊರಗಿನ ಜನಗಳಡಿಯಾಲಾಗಿ ಬದುಕುವುದೊಂದು ಸಾವು ನಮ್ಮ ಜನಲದಲ್ಲಿ ನಮ್ಮದಿ ಕಾಣಲು ಕಾತರಿಸಿದೆವು ನಾವು ಹೊರಗಿನ ಜನಗಳು ಅಡಿಯಾಲಾಗಿ ಬದುಕುವುದೊಂದು ಸಾವು ನಮ್ಮ ಜನಲದಲ್ಲಿ ನೆಮ್ಮದಿ ಕಾಣಲು ಕಾತರಿಸಿದೆವು ನಾವು ಒಡೆದು ಆಳುವ ದಾರುಣ ಕತೆ ಹೋರಾಟದ ಕಿಚ್ಚಿನ ಕತೆ ಒಡೆದು ಆಳುವ ದಾರುಣ ಕತೆ ಹೋರಾಟದ ಕಿಚ್ಚಿನ ಕತೆ ಧರ್ಮ ಪಂಗಡದ ಬೇಲಿಯ ಮುರಿದು ಮೇಲು ಕೀಲೆಂಬ ಭೇದವ ತೊರೆದು ಆಂಗ್ಲಕೋಟವನ್ನು ಓಡಿಸಿದವರು ಭಾರತೀಯರು ನಾವು ಭಾರತೀಯರು ಭಾರತೀಯರು ನಾವು ಭಾರತೀಯರು ಎಲ್ಲ ಶಾಲೆ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರತಿನಿಧಿಗಳವರು ಬಂದಂಥ ಎಲ್ಲ ಗ್ರಾಮ ಪಂಚಾಯತ್ ಮುಖ್ಯವಾಗಿ ಇಂದಿನ ಈ ತಿರಂಗ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ನೀಡಿದವರು ನಮ್ಮ ವ್ಯಾಪ್ತಿಯ ಶಾಸಕರಾದ ಶ್ರೀ ಯುಟಿ ಕಾತರವರು ಅವರ ಒಂದು ಪ್ರೇರೇಪಣೆಯಿಂದ ಮೊದಲುಗೊಂಡು ಮುಖ್ಯವಾಗಿ ಮತ್ತು ಹೆಚ್ಚಿನ ಬಲಯುತವಾಗಿ ನಮ್ಮ ಅಧ್ಯಕ್ಷರು ಇದರ ಹಿಂದೆ ಕಾರ್ಯಕರ್ತರ ಆಗಿದ್ದಾರೆ. ಇದರ ಮುಖ್ಯ ಉದ್ದೇಶ ಇವತ್ತು ನಾವು ತಿರಂಗ ಎಲ್ಲವನ್ನು ಆರಿಸುವ ಉದ್ದೇಶದಲ್ಲಿ ಇದ್ದೇವೆ. ಸ್ವಾಭಾವಿಕವಾಗಿ ಪ್ರತಿ ವರ್ಷ ಸಂಘ ಸಂಸ್ಥೆಗಳಲ್ಲಿ ಸರ್ಕಾರಿ ಕಟ್ಟಡದಲ್ಲಿ ಮಾತ್ರ ನಾವು ತಿರಂಗವನ್ನು ಹಾರಿಸುತ್ತೇವೆ, ಈ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತೇವೆ. 75ನೇ ಈ ವಾರ್ಷಿಕ ನಮ್ಮ ಸುವರ್ಣ ಮಹೋತ್ಸವ, ಈ ಅಮೃತ ಮಹೋತ್ಸವದಲ್ಲಿ ಪ್ರಧಾನಿಯವರ ಕಲ್ಪನೆ ಏನಂತ ಹೇಳಿದ್ರೆ ಪ್ರತಿ ಮನೆಯಲ್ಲೂ, ಅಂದರೆ ಪ್ರತಿಯೊಬ್ಬರ ಮನದಲ್ಲೂ, ಮನೆ ಅಂತೇಳಿದ್ರೆ ಮನದಲ್ಲೂ ಆ ತ್ಯಾಗದ ಸಂಕೇತವಾದಂಥ, ಆ ಸಮೃದ್ಧಿಯ ಸಂಕೇತವಾದಂಥ, ಆ ಶಾಂತಿಯ ಸಂಕೇತವಾದಂಥ ತ್ರಿವರ್ಣ ಧ್ವಜದ ಮೂಲಕ ಆ ಏಕತೆಗೆ ಒಂದು ರೂಪವನ್ನು ಕೊಡುವ ಉದ್ದೇಶಕ್ಕಾಗಿ ಹರ್ ಘರ್ ತಿರಂಗ ಈ ಅಭಿಯಾನವನ್ನು ಆಚರಿಸುತ್ತಿದ್ದೇವೆ. ಪ್ರತಿಯೊಂದು ಮನೆಯಲ್ಲೂ ಆ ತಿರಂಗವನ್ನು ಹಾರಿಸಲಿ. ಅದರ ಬಗ್ಗೆ ಹಿಂದೆ ನಡೆದಂಥ 1947 ಸ್ವಾತಂತ್ರ್ಯ ಸಿಕ್ಕಿದಂಥ ಆ ಭಾವನೆಗಳು ಮತ್ತೆ ಮುಗಿದೇಳಲಿ ಎಂಬ ಉದ್ದೇಶದಿಂದಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ವ್ಯವಸ್ಥೆ ಮಾಡಿದಂಥ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಬಂದವರು, ಅಂತೆ ನಮಗೆ ಈ ತಿರಂಗ ಅಭಿಯಾನಕ್ಕೆ ಮುಖ್ಯ ಮತ್ತು ಬಲಯುತವಾಗಿ ನಮಗೆ ಸಹಕಾರ ನೀಡಿದವರು ನಮ್ಮ ಮಕ್ಕಳು ವಿದ್ಯಾರ್ಥಿಗಳು. ಹಾಗೆ ಅವರಿಗೆಲ್ಲರಿಗೂ ವಂದಿಸುತ್ತಾ ಒಂದು ಮುಖ್ಯ ಸೂಚನೆ ಇದೆ. ಗ್ರಾಮ ಪಂಚಾಯತಿಯಲ್ಲಿ 15 ಸೋಮವಾರ ಬೆಳಿಗ್ಗೆ 8 ಧ್ವಜಾರೋಹಣ ಆಗಲಿಕ್ಕಿದೆ. ಎಲ್ಲರೂ ಗ್ರಾಮ ಪಂಚಾಯತಿ ಬಂದು ಧ್ವಜಾರೋಹಣವನ್ನು ಆಚರಿಸಿಕೊಡ್ಬೇಕಾಗಿ ಎಲ್ಲರಿಗೂ ವಿನಂತಿ. ಮಾನವನಗೋ
ನಮಸ್ಕಾರ. ಹಾಡು ಅಂತ ಹೇಳಿದ್ರೆ ದೊಡ್ಡ ಸರ್ ಗಾಯಕಿ ಅಲ್ಲ, ನಾನು ಎರಡು ಲೈನ್ ಅಷ್ಟೇ. ಬಂಗಾರದಿ ಬರೆದಿಟ್ಟಿದೆ ಭಾರತ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ. ಬಂಗಾರದಿ ಬರೆದಿಟ್ಟಿದೆ ಭಾರತ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ, ವೀರರ ಸಂದೇಶ, ವೀರರ ಸಂದೇಶ. ಹೇಳಿದೆ ಟೈಮ್ ಪಾಪ ಮಕ್ಕಳು ಆಗದಿಂದ ಬಿಸಿಲಲ್ಲಿದ್ದೀರಿ, ಮುಂದಿನ ದಿನಗಳಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳ್ತಾ ಆತ್ಮೀಯ ಎಲ್ರಿಗೂ ನಮಸ್ಕಾರ. ಬಹಳ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ, ಭಾರತ 75ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇರುವಂತಹ ಈ ಸುಸಂದರ್ಭದಲ್ಲಿ ಬಹುಶಃ ನನಗೆ ಈಗ ಅನಿಸ್ತಾ ಉಂಟು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತ್ ಹಮ್ಮಿಕೊಂಡಿದೆ. ನಾಡು ಸ್ವಾತಂತ್ರ್ಯ ದಿನಾಚರಣೆ ಈ ಸುಸಂದರ್ಭದಲ್ಲಿ ಬಹುಶಃ ಗ್ರಾಮ ಪಂಚಾಯತ್ ಮತ್ತು ಎಲ್ಲ ಶಾಲೆಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಬಹುಶಃ ಇಷ್ಟು ದೊಡ್ಡ ಒಂದು ವೇದಿಕೆಯನ್ನು ಮಾಡಿದ್ರೆ ಬಹಳ ಅರ್ಥಪೂರ್ಣವಾಗಿ ಮತ್ತು ಉತ್ತಮವಾಗಿ ಮೂಡಿ ಬರಬಹುದು ಅಂತೇಳಿ ನನಗೆ ಈಗ ಅನಿಸ್ತಾ ಉಂಟು. ಬಹುಶಃ ಒಳ್ಳೆಯ ಕಾರ್ಯಕ್ರಮ, ಇದನ್ನು ಸಂಘಟನೆ ಮಾಡಿದಂತಹ ಆಯೋಜನೆ ಮಾಡಿದಂತಹ ಹರೇಕಳ ಗ್ರಾಮ ಪಂಚಾಯತ್ ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಹಾಗೂ ಪಿಡಿಒ ಮತ್ತು ಸಿಬ್ಬಂದಿ ವರ್ಗಕ್ಕೆ ನಮ್ಮೆಲ್ಲರ ಪರವಾಗಿ ಮನದಾಳದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಉತ್ತಮವಾಗಿ ಸಂಘಟಿಸುವಲ್ಲಿ ಸಹಕರಿಸಿದಂತಹ ಸರ್ಕಾರಿ ಪ್ರೌಢಶಾಲೆ ನೀವು ಪಡ್ಕು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀವು ಪಡ್ಕು, ಶ್ರೀರಾಮಕೃಷ್ಣ ಪ್ರೌಢಶಾಲೆ ಹರೇಕಳ, ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಪಾವೂರು ಹರೇಕಳ, ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಜಗುಡ್ಡೆ, ಈ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಮತ್ತೆ ಎಲ್ಲ ಶಿಕ್ಷಕರಿಗೆ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಬಹುಶಃ ಬೆಳಗ್ಗಿನಿಂದ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದೀರಿ. ನಾವಾದ್ರೂ ಅಷ್ಟೇ ಸುಮಾರು 7:30 ನಾನು ಸಹ ಶಾಲೆಗೆ ಬಂದಿದ್ದೇನೆ. ಬೇರೆ ಬೇರೆ ಶಾಲೆ ಎಲ್ಲ ಶಿಕ್ಷಕರು ಇವತ್ತು ಬೇಗ ಬೇಗ ಶಾಲೆಗೆ ಬಂದು ಎಲ್ಲವನ್ನು ಸಜ್ಜುಗೊಳಿಸಿದ್ದೀರಿ. ನಿಮ್ಗೆಲ್ಲರಿಗೂ ಸಹ ಮನದಾಳದ ಧನ್ಯವಾದಗಳನ್ನ ಪಂಚಾಯತ್ ವತಿಯಿಂದ ಅರ್ಪಿಸಿದ್ದೇನೆ.
कार्यक्रम कई जोड़ विविध संघ संस्थे सह संघ संस्थे अध्यक्ष एलू सह धन्यवाद अदे रीति कार्यक्रम बहुत उत्तम चित्रीकरण माता माध्यम मित्रिगू सह धन्यवाद अर्पित सहकद ಊರಿನ ಮಹನೀಯರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮಾಧ್ಯಮ ಮಿತ್ರರಾದ ಕೊಸಕುರ ಮತ್ತು ಅಬ್ಬಕ್ಕ ಚಾನನ್ ಅವರಿಗೂ ಇನ್ನಿರೋ ಇನ್ನೊಂದು ಶಕ್ತಿ ಶ್ರೀಯುತ ಮಹಮ್ಮದ್ ಮುಸ್ತಾಫ ಇವರು ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.